ಈ ವಿಡಿಯೋ ಇಷ್ಟ ಆದಲ್ಲಿ ಈ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಜಗತ್ತಿಗೆ ಅದೇನು ಕಂಟಕ ಬಂದಿದೆಯೋ, ಅದೇನು ಆಗುತ್ತೋ, ಇನ್ನೇನಾಗುತ್ತೋ, ಯಾವಾಗುತ್ತೋ, ಕಲಿಯುಗದ ಅಂತ್ಯ ಇದೇನಾ ಅನ್ನೋ ಪ್ರಶ್ನೆಗೆ ಹಲವಾರು ಪ್ರಶ್ನೆಗಳು ಜೊತೆಗೂಡ್ತಾನೇ ಇವೆ. ಯಾವುದಕ್ಕೂ ಒಂದಕ್ಕೂ ಉತ್ತರನೇ ಸಿಗ್ತಾ ಇಲ್ಲ ಸ್ನೇಹಿತರೆ, ಸಿಗ್ತಾನೇ ಇಲ್ಲ. ಯಾವುದೋ ಒಂದು ದೇಶದಲ್ಲಿ, ಯಾವುದೋ ಒಂದು ಪುಟ್ಟ ಗಲ್ಲಿಯಲ್ಲಿ, ಯಾವುದೋ ಒಂದು ಚಿಕ್ಕ ಹಳ್ಳಿಯಲ್ಲಿ ಪ್ರಾರಂಭವಾದ ಆ ವೈರಾಣು ಇಡೀ ಮಾನವ ಕುಲವನ್ನೇ ಆತಂಕದಲ್ಲಿಟ್ಟಿದೆ. ಹೌದು ಸ್ನೇಹಿತರೆ, ಈ ವೈರಾಣು ಇಡೀ ಜಗತ್ತನ್ನೇ ತಲ್ಲಣಗೊಳಿಸಿಬಿಟ್ಟಿದೆ. ಅಂಥದ್ದೇನು ಮಾಡಿದೆ ಅನ್ನೋದಕ್ಕೆ ಇಲ್ಲಿದೆ ಕೆಲವೊಂದು ಉದಾಹರಣೆಗಳು ಸ್ನೇಹಿತರೆ, ಉದಾಹರಣೆಗಳು. ಹೌದು ಸ್ನೇಹಿತರೆ, ಕರ್ನಾಟಕದ ಪಾಡಿಗೆ ಹೇಳಬೇಕೆಂದರೆ ಅದು ಮಕ್ಕಳನ್ನು ಎಕ್ಸಾಮ್ ಬರೆಯದೆ ಮುಂದಿನ ತರಗತಿಗೆ ಪಾಸ್ ಮಾಡುವಂತೆ ಮಾಡಿತು ಸ್ನೇಹಿತರೆ. ಮಕ್ಕಳು ಇದಕ್ಕೆ ಫುಲ್ ಖುಷ್. ಯಾವಾಗಲೂ ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ ಅಂತಿರುವಂತಹ ಈ ಸಿಟಿಗಳಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆನೇ ಬಗೆಹರಿಸ್ಬಿಡ್ತು ಸ್ನೇಹಿತರೆ, ಟ್ರಾಫಿಕ್ ಸಮಸ್ಯೆನೇ ಬಗೆಹರಿಸ್ಬಿಡ್ತು. ನಮ್ಮ ಜನ ಯಾವಾಗಲೂ ಗಲೀಜು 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 ಅಂತ ಇದ್ರು. ಇವತ್ತು ಈ ವೈರಾಣು ಎಲ್ಲರನ್ನ ಶುಚಿತ್ವನ ಕಲಿಸ್ತಾ ಇದೆ. ಹೇಗೆ ನೀಟಾಗಿರಬೇಕು, ಹೇಗೆ ಕ್ಲೀನಾಗಿರಬೇಕು ಅನ್ನೋದನ್ನು ಇವತ್ತು ಈ ಒಂದು ವೈರಾಣು ಎಲ್ಲವನ್ನು ಕಲಿಸ್ತಾ ಇದೆ. ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ವಿಧಾನಸಭೆಯಲ್ಲಿ ಯಾವಾಗಲೂ ಮಲಗ್ತಾ ಇರೋಂಥ ಸರ್ಕಾರ ಇವತ್ತು ಕೆಲಸ ಮಾಡುವಂಗೆ ಆಗ್ತಾ ಇದೆ ಸ್ನೇಹಿತರೆ. ಪ್ರತಿ ಕ್ಷಣ ಕ್ಷಣಕ್ಕೂ ಹೊಸ ಹೊಸ ಡಿಸಿಷನ್ಸ್ ತಗೊಳ್ಳುವಂಥ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ಇವತ್ತು ಸರ್ಕಾರ ತಲ್ಲಣಗೊಂಡು 24 ಗಂಟೆನೂ ಕೆಲಸ ಮಾಡುವಂಥ ಮಾಡ್ತಾ ಇದೆ ಈ ಒಂದು ವೈರಾಣು. ಪಾಶ್ಚಿಮಾತ್ಯ ದೇಶಗಳನ್ನು ಅನುಕರಿಸಿ ಯಾವಾಗಲೂ ಹಾಯ್ ಹಲೋ ಅನ್ನುತ್ತಿರುವ ಜನ ಇವತ್ತು ಮತ್ತೆ ನಮಸ್ಕಾರ ಸರ್ ಅನ್ನೋ ರೀತಿಗೆ ವಾಪಸ್ ಬಂದಿದ್ದಾರೆ. ಇದನ್ನೇ ಕಲಿಸ್ತಾ ಇದೆ ಈ ವೈರಾಣು. ಯಾವಾಗಲೂ ಜಾತಿ ಧರ್ಮ ಅಂತ ಹೊಡೆದಾಡ್ತಿರುವಂಥ ಈ ಭಾರತದಲ್ಲಿ ಎಲ್ಲವನ್ನು ಮರೆತು ಇವತ್ತು ಇಡೀ ಪ್ರಪಂಚವನ್ನೇ ಒಗ್ಗೂಡಿಸುವಂತೆ ಮಾಡಿತು ಈ ವೈರಾಣು. ಗಂಡ ಒಂದು ಕಡೆ ಆದರೆ ಹೆಂಡತಿ ಒಂದು ಕಡೆ, ಹೆಂಡತಿ ಒಂದು ಕಡೆ ಆದರೆ ಮಕ್ಕಳು ಒಂದು ಕಡೆ, ಹೀಗೆ ಕುಟುಂಬ ಛಿದ್ರ ಛಿದ್ರವಾದಂಥ ಪರಿಸ್ಥಿತಿಯಲ್ಲಿ ಎಲ್ಲರನ್ನ, ಗಂಡ ಹೆಂಡತಿ ಮಕ್ಕಳನ್ನು ಎಲ್ಲ ಕುಟುಂಬದವರನ್ನು ಮನೆಯಲ್ಲಿ ಕೂಡಿಸಿ ಸಂಬಂಧಗಳು ಏನು ಅಂತ ಹೇಳಿಕೊಟ್ಟಂತಹ ಈ ವೈರಾಣು. ಹುಟ್ಟಿದ ನಾಡನ್ನು ಯಾವಾಗಲೂ ಬೈದು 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 ಬೇರೆ ದೇಶಗಳಿಗೆ ಪ್ರವಾಸಕ್ಕೆ ಹೋಗೋದಾಗಲಿ, ಅಲ್ಲಿ ಹೋಗಿ ಇರೋದಾಗಲಿ, ಅಲ್ಲಿ ಹೋಗಿ ಏನು ಕಲಿಯೋದಾಗಲಿ ಅಂತ ಮಾಡ್ತಿದ್ದಂತಹ ಜನ ಇವತ್ತು ಭಾರತದ ನಿಜವಾದ ಅರ್ಥ ಏನು ಅಂತ ಕಲಿಸ್ಕೊಡ್ತು ಈ ವೈರಾಣು. ಅದಕ್ಕೆ ಇವತ್ತು ಇಡೀ ವಿದೇಶಗಳಲ್ಲಿರುವಂತಹ ಅಮೇರಿಕಾ, ಇಂಗ್ಲೆಂಡು, ಜರ್ಮನಿ, ಸ್ವಿಜರ್ಲ್ಯಾಂಡು, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡು, ಹೀಗೆ ಎಲ್ಲೆಲ್ಲೋ ಹರಡಿಕೊಂಡಂತಹ ಜನ ಇವತ್ತು ಭಾರತಕ್ಕೆ ಬರೋಕ್ಕೆ ಮರಳುತ್ತಾ ಇದ್ದಾರೆ ಸ್ನೇಹಿತರೆ, ಮರಳುತ್ತಾ ಇದ್ದಾರೆ, ಅಂಗ್ಲಾಚ್ತಾ ಇದ್ದಾರೆ, ಸರ್ಕಾರಗಳನ್ನು ಅಂಗ್ಲಾಚ್ತಾ ಇದ್ದಾರೆ. ಹೌದು, ದೇಶ ಪ್ರೇಮ ಅಂದರೆ ಏನು, ಭಾರತ ಮಾತೆ ಏನು, ಹುಟ್ಟಿದ ನಾಡು ಏನು ಅಂತ ಕಲಿಸ್ಕೊಡ್ತು ಈ ವೈರಾಣು. ನಿಜ ಹೇಳಬೇಕಂದ್ರೆ ಈ ವೈರಾಣು ತುಂಬಾ ಡೇಂಜರ್. ಆದರೆ ಈ ವೈರಾಣು ಕಲಿಸಿದ್ದು ಒಂದಲ್ಲ ಎರಡಲ್ಲ, ಜೀವನ ಪರ್ಯಂತ ನೆನೆಸಬೇಕು ಅನ್ನೋ ರೀತಿಯಲ್ಲಿ ಈ ವೈರಾಣು ಕಲಿಸ್ಕೊಟ್ಟಿದೆ. ಹೌದು ಸ್ನೇಹಿತರೆ, ಅದೇನೇ ಇರಲಿ, ಈ ವೈರಾಣನ್ನು ನಮ್ಮ ದೇಶದಿಂದ ಒದ್ದು ಓಡಿಸೋಣ, ಎಲ್ಲರೂ ಚೆನ್ನಾಗಿ ಬಾಳೋಣ, ಹೀಗೇ ಮುಂದೆ ನಾವು ಒರೆಯೋಣ ಅನ್ನೋದಕ್ಕೆ ಇದೊಂದು ಸಾಕ್ಷಿ.